ಓ ಪ್ರಸನ್ನ ಸರ್ ಅವರು ಪಾಪ ಬಂದಿದೆ ಪಾವನಿ ಪಾವನಿಗೆ ಸ್ವಾಗತ ಕಲಾಭೂಮಿಗೆ ಕಲಾಭೂಮಿ ನಾನು ಬಂದ ತಕ್ಷಣ ಹೇಳಿದ್ರು ಇಲ್ಲೆಲ್ಲ ಹವ್ಯಾಸ ಗಾಯಕರಿದ್ದೀರಿ ಅಂತ ಖಂಡಿತವಾಗ್ಲೂ ನಾನು ಬಹಳಷ್ಟು ಗೀತೆಗಳನ್ನ ಕೇಳಿದೆ ಯಾರೂ ಹವ್ಯಾಸ ಗಾಯಕರ ಥರ ಹಾಡಲಿಲ್ಲ ಎಲ್ಲ ಚೆನ್ನಾಗಿ ಕಲಿತು ಪ್ರೊಫೆಷನಲ್ ಸಿಂಗರ್ಸ್ ಏನು ನಾವು ವಾದ್ಯ ಕೌಶಲ್ಯ ಹಾಡ್ತೀವಿ ಅದೇ ರೀತಿ ಹಾಡ್ತಾ ಇದ್ದೀವಿ ಕಲಾಭೂಮಿಗೆ ಮೂರು ಜನ ಆಧಾರ ಸ್ತಂಭಗಳು ಅರವಿಂದ್ ಸತೀಶ್ ಸೀತಾರಾಮ್ ಮತ್ತು ನಾಗರಾಜ್ ಆಮೇಲೆ ಇಲ್ಲೂ ಅಷ್ಟೇ ಎಲ್ಲರೂ ನಾವು ಹಾಡು ಹೇಳಿ ಬಂದಮೇಲೆ ಚೆನ್ನಾಗಿದೆ ಅಂತ ಎಲ್ಲರೂ ಎಷ್ಟು ಹೇಳ್ತಾರೆ ಅವಾಗ ನಮಗಿನ್ನ ಅದು ಮೋಟಿವೇಶನ್ ಆಗುತ್ತೆ ವೇದಿಕೆ ತಂಪಾಗಿರಲಿಕ್ಕೆ ಏನು ಉಪಕರಣಗಳಿದೆ ನೋಡಿಕೊಂಡು ಇಲ್ಲಿ ಹೊಂದಾಣಿಕೆಯಾದರೆ ಅವರು ಅಪ್ಪಣೆ ಕೊಟ್ಟರೆ ಸರಿ ಹೋದರೆ ಖಂಡಿತವಾಗ್ಲೂ ನನ್ನ ಕಡೆಯಿಂದ ಇವತ್ತು ಪ್ರಯೋಜನ ಮಾಡಿಕೊಡ್ತೀನಿ ಸರ್ ತಮಗೆ ಈ ವೇದಿಕೆಗೆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಅಭಿನಯದ ಸುಂದರ ಹಾಡುಗಳ ಮುತ್ತಿನ ಹಾರದ ಪ್ರಸ್ತುತಿ ಕಲಾಭೂಮಿ ತಂಡದ ವತಿಯಿಂದ ಕಲಾಭೂಮಿ ಪ್ರಾರಂಭವಾದಾಗಿನಿಂದ ಜೊತೆಗಿದ್ದೀನಿ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ ನಗುತ್ತಾ ಬಾಳು ನೀನು ನೋರು ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ ಹೆಚ್ಚಿನ ಹೊಗಳಿಕೆ ಬೇಡ ಅವಕಾಶ ಕೊಟ್ಟ ಕಲಾಭೂಮಿಗೆ ಧನ್ಯವಾದ ಕಲಾಭೂಮಿಯ ಬೆಳಗ್ಗೆ ಸಂತಸದ ಬೆಳಕು ಚೆಲ್ಲಿ ಸವಿಯೂಣ ತಿಂಡಿ ಕಾಫಿ ವಿರಾಮ ಸಮಯದಲ್ಲಿ ಹೊಸ ಗೆಳೆಯರನ್ನು ನೀವು ಪರಿಚಯಿಸಿಕೊಳ್ಳಿರಿ ಅಂಬರದ ನೆರಳಿನಲ್ಲಿ ಭೂರಮೆಯ ಒಡಲಿನಲ್ಲಿ ಈ ಕಲಾಭೂಮಿ ಉದಯ ನೀವು ನೋಡಿ ನಲಿ ಕಲಾಭೂಮಿಗೆ ಹೋಗೋಣ ಹೋಗಿ ಹಾಡನ್ನ ಹಾಡೋಣ ಮುಂದಿನ ಗೀತೆ ಕರ್ಣ ಚಿತ್ರದು ಪ್ರೀತಿಯ ನನ್ನುಸಿರು ಚಿ ಉದಯಶಂಕರ್ ಅವರ ಸಾಹಿತ್ಯ ಬಪ್ಪಿ ಲಹರಿ ಅವರ ಸಂಗೀತ ಮೂಲಗಾಯಕರು ಎಸ್ ಪಿ ಬಿ ಹಾಗೂ ಎಸ್ ಜಾನಕಿ ಕಲಾಭೂಮಿಯ ವೇದಿಕೆಯಲ್ಲಿ ಪ್ರೀತಿಯ ನನ್ನುಸಿರು ಗೀತೆಯನ್ನು ಸಾದರಪಡಿಸ್ತಾ ಇದ್ದಾರೆ ಶ್ರೀಯುತ ಸೀತಾರಾಮ್ ಹಾಗೂ ಅಸ್ಮಾ ಅವರು ನಮ್ಮೆಲ್ಲರ ಸ್ವಾಗತ ಸೀತಾರಾಮ್ ಹಾಗೂ ಅಸ್ಮಾ ಅವರಿಗೆ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಸೀತಾರಾಮ್ ಅಂತ ಸಾಮಾನ್ಯವಾಗಿ ಯಾವುದೇ ಟಾಪ್ ಹೀರೋ ಆದರೂ ಅವರು ಅಭಿನಯ ಫೈಟು ಡ್ಯಾನ್ಸು ಎಲ್ಲದರಲ್ಲೂ ಮುಂದಿರ್ತಾರೆ ವಿಷ್ಣುವರ್ಧನ್ ಅವರು ಫೈಟ್ಗೆ ಸಾಹಸ ಸಿಂಹ ಅಂತಲೇ ಒಂದು ಬಿರುದು ತೊಗೊಂಡಿದ್ದಾರೆ ಅವರು ಕೆಲವುದರಲ್ಲಿ ಡ್ಯಾನ್ಸು ಮಾಡಿದ್ದಾರೆ ಅದರಲ್ಲಿ ಇದು ನಾವು ಹಾಡ್ತಾ ಇರೋ ಹಾಡು ಒಂದು ಕರ್ಣ ಚಿತ್ರದಿಂದ ಅಸ್ಮಾ ಮೇಡಮ್ ಜೊತೆ ಹಾಡ್ತಾ ಇದ್ದೀನಿ ನಮಸ್ಕಾರ ಎಲ್ಲರಿಗೂ ನನ್ನ ಹೆಸರು ಅಸ್ಮಾ ಅಂತ ಇದು ಕಲಾಭೂಮಿಯಲ್ಲಿ ನನ್ನ ಥರ್ಡ್ ಸಾಂಗ್
ಗೊತ್ತಿಲ್ಲ ಹೇಗೆ ಬರುತ್ತೆ, ಜಸ್ಟ್ ಮೋಟಿವೇಟ್ ಮಾಡಿ ಲಾಸ್ಟ್ ಸರ್ ಹೇಳ್ದಂಗೆ. ಥ್ಯಾಂಕ್ ಯು ಸೋ ಮಚ್. ಸೀತಾರಾಮ್ ಸರ್ದು ಹೊಸ ಅವತಾರ ಇವತ್ತು. ವಾವ್ ವಾವ್, ಹಿಂಗೆ ಹಿಂಗೆ ಡ್ಯಾನ್ಸ್ ಗೀನ್ಸ್ ಎಲ್ಲ. ಏನು ಹರಿಣಿ ಮ್ಯಾಮ್ದ ಪ್ರಿಪ್ರೇಷನ್ನ? ತುಂಬ ಚೆನ್ನಾಗಿತ್ತು. ಮತ್ತೊಮ್ಮೆ ಸೀತಾರಾಮ್ ಅವ್ರಿಗೆ ಹಾಗೆ ಅಸ್ಮಾ ಅವರಿಗೆ ಪ್ರೀತಿಯ ಧನ್ಯವಾದಗಳು.